ಅದ ಏನಕ್ಕೆ ಸೌಂಡ್ ಬರ್ತಿದ್ದಿದ್ದು? ಚೈನ್ ಟೈಟ್ ಆಗಿದೆ, ಜಾಸ್ತಿ ಟೈಟ್ ಆದರೆ ಸೌಂಡ್ ಬರ್ತದೆ. ಕುತ್ಕೊಂಡೇ ಟೈಟ್ ಮಾಡೋದು ಚೈನ್. ಕಾಲ್ ಇಟಕ್ಸಲ್ಲ ಅನ್ಕೋತೀನಿ. ಓಹ್, ಇಷ್ಟು ಜಸ್ಟ್ ಇಟಕ್ಸುತ್ತೆ ಇದು. ಇದು ಎಷ್ಟಾಗುತ್ತೆ ಇವಾಗ ಆನ್ ರೋಡ್? 2,03,000. ಅದು 4V ನಾರ್ಮಲ್ 193. ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಎಲ್ಲಪ್ಪ ಹೋಗ್ತಿದ್ದೀವಿ ಅಂದರೆ ಶೋರೂಮ್ಗೆ. ಎಲ್ಲೂ ಹೋಗ್ತಿಲ್ಲ, ಶೋರೂಮ್ಗೆ ಹೋಗ್ತಿದ್ದೀವಿ. ಯಾಕೆಂದರೆ ನನ್ನ ಚೈನಿಂದ ಸೌಂಡ್ ಬರ್ತಿದೆ. ಸೊ ಚೈನ್ ಪಾಕೆಟ್ ಹೋಗಿದೆಯಾ ಅಂತ ಒಂದು ಡೌಟ್. 2 years ಆಯ್ತಲ್ಲ. ಅದು ಮಾತ್ರ ಅಲ್ಲ, ಚೈನ್ ಪಾಕೆಟ್ ಮಾತ್ರ ಅಲ್ಲ, ಹ್ಯಾಂಡಲ್ ಸ್ವಲ್ಪ ಓಪ್ಲಿಂಗ್ ಇದೆ. ಮತ್ತು ಹ್ಯಾಂಡಲ್ ಹತ್ರ ಈ ಕಡೆ ಸೈಡಲ್ಲಿ ಒಂದು ಇದಿರುತ್ತಲ್ಲ, ಆ ಥರದ್ದು ಈ ಕಡೆ ಹೋಗ್ಬಿಟ್ಟಿದೆ. ಆಮೇಲೆ ಸ್ವಲ್ಪ ಸೌಂಡ್ ಇದೆ. ಗಾಡಿ ಅಷ್ಟು ಫ್ರೀಯಾಗಿ ಸ್ಮೂತ್ ಆಗಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಇರೋ ಥರ ನನಗೆ ಫೀಲ್ ಆಗ್ತಿದೆ. ಸೊ ಶೋರೂಮ್ಗೆ ಹೋಗಿ ಏನೋ ಅಂತೇಳಿ ಸ್ವಲ್ಪ ಏನಾದರೂ ನಟ್ ಬೋಲ್ಟ್ ಎಲ್ಲ ಲೂಸ್ ಆಗಿದ್ರೆ ಸ್ವಲ್ಪ ಟೈಟ್ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಶೋರೂಮ್ಗೆ ಹೋಗ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವಾಗ ಕುಶಾಲನಗರ ನಮ್ಮ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ಹೋಗಿ ಸ್ವಲ್ಪ ಲೂಸ್ ಇರೋದೆಲ್ಲ ಟೈಟ್ ಮಾಡಬೇಕು. ಸ್ವಲ್ಪ ಇದೆ, ಹೋಬ್ಲಿಂಗ್ ಇದೆ, ಬೈಕದ ಹ್ಯಾಂಡಲ್ ಹೋಬ್ಲಿಂಗ್ ಇದೆ, ಚೈನ್ ಹತ್ರ ಸೌಂಡ್ ಇದೆ. ಸ್ವಲ್ಪ ಸ್ಮೂತ್ ಇಲ್ಲ ಗಾಡಿ, ಹಳೆಯಷ್ಟು ಸ್ಮೂತ್ ಇಲ್ಲ. ಸೊ ಒಂದು ಸ್ವಲ್ಪ ಅವ್ರಿಗೆ ಹೋಗಿ ಒಂದು ಶೋರೂಮ್ಗೆ ಹೋಗಿ ತೋರಿಸಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಏನಾಗಿದೆ ಅಂತ. ಸೊ ಅದಕ್ಕೆ ಈಗ ನಾನು ಕುಶಾಲನಗರ ಶೋರೂಮ್ಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತು ದಸರಾ, ಎಲ್ಲರೂ ಹಬ್ಬನ ಜೋರಾಗಿ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನೆನ್ನೆ ಆಯುಧ ಪೂಜೆ ಸುಂಟಿಗೊಪ್ಪದಲ್ಲಿ ಗ್ರ್ಯಾಂಡ್ ಆಗಿತ್ತು. ಮತ್ತು ನೆನ್ನೆ ಆಯುಧ ಪೂಜೆದು ಬೈಕಲ್ಲಿ ಗಾಡಿ ಪೂಜೆ ಮಾಡಿರೋ ವೀಡಿಯೋನ ಹಾಕಿದ್ದೆ, ನೀವೆಲ್ಲರೂ ನೋಡಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಮಡಿಕೇರಿ ದಸರಾ ಇದೆ. ಸೊ ದಸರಾಕ್ಕೆ ಹೋಗೋದಾ ಬೇಡವಾ ಅನ್ನೋ ಮೂಡಲ್ಲಿದ್ದೀನಿ. ನಮ್ಮ ಅಣ್ಣ ದೀಕ್ಷಿತ್ ಕರೆದ್ರೆ ಹೋಗ್ತೀನಿ, ಇಲ್ಲ ಮನೋಜ್ ಬಂದಿದ್ದಾನೆ. ಆವಾಗಲೇ ಫೋನ್ ಮಾಡಿದ್ದೆ, ಕಾಲ್ ಮಾಡ್ತೀನಿ ಅಂತ ಹೇಳ್ದ. ಯಾವ ಪ್ಲ್ಯಾನು ಇಲ್ಲ ಈಗ ಸದ್ಯಕ್ಕೆ, ಯಾವ ಪ್ಲ್ಯಾನ್ ಕೂಡ ಇಲ್ಲ. ಸಂಜೆ ದೀಕ್ಷಿತ್ ಕರೆದ್ರೆ ಮೇ ಬಿ ಮಡಿಕೇರಿಗೆ ದಸರಾ ನೋಡೋಕೆ ಹೋಗ್ಬೋದು. ದಸರಾ ದಿನ ಕ್ರೌಡ್ ಇದೆ ಗುರು. ಹೊಸ 4V ಗಾಡಿ ಇಲ್ಲಿದೆ ನೋಡಿ. ಇದೇ ನಮ್ಮ ಶೋರೂಮು. ಸ್ವಲ್ಪ ಗಾಡಿ ಚೈನ್ ಹತ್ರ ಮತ್ತು ಸ್ವಲ್ಪ ವೈಬ್ರೇಷನ್ ಇದೆ. ಅದಕ್ಕೆ ಒಂದು ಸಲ ಶೋರೂಮ್ಗೆ ಬಂದು ತೋರಿಸ್ಬಿಡೋಣ, ಇಲ್ಲಿ ಬಂದಿದ್ದೀವಲ್ಲ ಅಂತ. ಸೊ ಇಲ್ಲಿ 2 Xpulse Pro ನಿಂತಿದೆ. ಸೊ ಹೊಸದು. ಓಹ್, ಇದು ಹಾಕ್ಬಿಟ್ರಿ ಇವಾಗ. ಕ್ರೇಜಿ, ಅದಿದ್ರೇ ಚಂದ. ಮತ್ತು ಇದರಲ್ಲಿ ಈಗ ಮಾಸ್ಕ್ ಇದೆ ಅಲ್ವಾ, ಅದು ಬಂದು ವಿಂಡ್ಶೀಲ್ಡ್ ಬಂದು ಸ್ವಲ್ಪ ಇನ್ನೂ ಡಿಫ್ರೆಂಟಾಗಿ ಮಾಡಿದ್ದಾರೆ. ಅದು ವಿಂಡ್ಶೀಲ್ಡ್ ಇದರದ್ದು. ಕಾಲ್ ಇಟಕ್ಸಲ್ಲ ಅನ್ಕೋತೀನಿ. ಓಹ್,
ಇಷ್ಟು ಜಸ್ಟ್ ಟಕ್ಸುತ್ತೆ ಗುರು ಇದು. ಈ ಥರ ಇದೆ ವ್ಯೂ. ಅಂದರೆ ಚಂದನೇ ಗುರು ಇದು Xpulse Pro. ಅದು ಇನ್ನೂ ಸೀಟ್ ಕವರ್ ಕೂಡ ಬಿಚ್ಚಲಿಲ್ಲ. ಒಳ್ಳೆ ಲುಕ್, ಹೆವಿ ಹೈಟ್ ಇದೆ ಮಾತ್ರ. ಫೋರ್ ವಿ. ಅದ ಏನಕ್ಕೆ ಸೌಂಡ್ ಬರ್ತಿದ್ದಿದ್ದು? ಚೈನ್ ಟೈಟ್ ಆಗಿದೆ, ಜಾಸ್ತಿ ಟೈಟ್ ಆದರೆ ಸೌಂಡ್ ಬರ್ತದೆ. ಕುತ್ಕೊಂಡೇ ಟೈಟ್ ಮಾಡೋದು ಚೈನ್. ಹಾಂ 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 ಹಾಂ. ಮತ್ತು ಆ ಕಡೆ ಫ್ರಂಟಲ್ಲೆಲ್ಲ ಕರೆಕ್ಟಾಗಿ ಇದೆಯಾ? ಅಲ್ಲೇನೂ ಸೌಂಡ್ ಇಲ್ಲ ಅಲ್ಲ? ಇದು ಎಷ್ಟಾಗುತ್ತೆ ಇವಾಗ ಆನ್ ರೋಡ್? 2,03,000. ಅದು 4V ನಾರ್ಮಲ್ 193. ಸೊ ಅಷ್ಟೇ. ಸೊ ಹ್ಯಾಂಡ್ಲ್ ಹೆಡ್ ಹಾಕಿದ್ದಾರೆ. ಆಮೇಲೆ ಚೈನಾಗೆ ಸ್ವಲ್ಪ ಲೂಬಿಂಗ್ ಮಾಡಿದ್ದಾರೆ. ಇದು ಚೈನ್ ಫುಲ್ ಟೈಟ್ ಆಗಿಬಿಟ್ಟಿತ್ತಂತೆ, ಅದಕ್ಕೆ ಸೌಂಡ್ ಬರ್ತಿರೋದು. ಮತ್ತು ಹ್ಯಾಂಡ್ಲ್ ಹೋಬ್ಲಿಂಗ್ ಇತ್ತಲ್ಲ, ಸೊ ಅದಕ್ಕೂ ಕೂಡ ಅವರು ಸರಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಈಗ ಗಾಡಿ ಓಡಿಸೋ ಗೊತ್ತಾಗುತ್ತೆ. ಬನ್ನಿ ಮುಂದಕ್ಕೆ ಹೋಗೋಣ. ಅಷ್ಟು ಇಲ್ಲ, ಸ್ವಲ್ಪ ಹಾಂ ಇವಾಗ ಆರಾಮಾಗಿದೆ ಗುರು ಗಾಡಿ. ಹೌದೌದು. ಸೊ ಹ್ಯಾಂಡ್ಲ್ ಹೆಡ್ ಹಾಕ್ಸಿದ್ದಕ್ಕೆ 100 ರೂಪೀಸ್ ತಗೊಂಡ್ರು ಅಷ್ಟೇ. ಸೊ ಬಾಕಿ ಏನಕ್ಕೆ ಅವ್ರು ತಗೊಳ್ಲಿಲ್ಲ, ಯಾಕೆಂದರೆ ನಂಗೆ ಆಲ್ರೆಡಿ ಪರಿಚಯ ಇದ್ದಾರೆ ಅವರು. ಸೊ ಕಡಿಮೆ. ನಾನು ಲಾಸ್ಟ್ ಟೈಮ್ ಕೂಡ ಬಂದಿದ್ದೆ. ಲಾಸ್ಟ್ ಟೈಮ್ ಬಂದಿದ್ದಾಗ ಕೂಡ ಫುಲ್ ವೈಬ್ರೇಷನ್ ಇತ್ತು. ಆ ವಿಡಿಯೋ ಹಾಕಿದ್ದೆ ನಾನು ಆವಾಗ. ಸೊ ಅವರು ಇಂಜಿನ್ ವೈಬ್ರೇಷನ್ ಟೈಮಲ್ಲಿ ಬಂದು ಎಲ್ಲ ತುಂಬ ಇದಕ್ಕಿಂತ ಜಾಸ್ತಿ ಕೆಲಸ ಮಾಡಿದರು. ಬಟ್ ಏನು ತಗೊಳ್ಳಿಲ್ಲ ನನ್ನ ಹತ್ರ. ಇವಾಗ ಕೂಡ ತಗೊಳ್ತಿರ್ಲಿಲ್ಲ. ಹ್ಯಾಂಡ್ ಹೆಡ್ ಹಾಕ್ಸಿದ್ದಕ್ಕೆ ಮಾತ್ರ 100 ರೂಪೀಸ್ ತಗೊಂಡಿದ್ದಾರೆ ಅಷ್ಟೇ. ಹೀರೋದಲ್ಲಿ ಎಲ್ಲರೂ ಹೇಳೋಕ್ಕಾಗಲ್ಲ, ಎಲ್ಲ ಶೋರೂಮಲ್ಲೂ ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಹೇಳ್ತಿಲ್ಲ. ಇಲ್ಲೂ ನನಗೆ ಇಲ್ಲೂ ಪರವಾಗಿಲ್ಲ, ಬ್ಯಾಂಗ್ಳೂರಲ್ಲೂ ಸಖತ್ತಾಗಿ ಮಾಡ್ತಾರೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಪುನಃ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅದುವರೆಗೂ